ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನ್ನಿಂದ ಮತ್ತೊಂದು HMT ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ಹಾಗಾದರೆ ವಿಡಿಯೋ ನೋಡೋಕ್ಕಿಂತ ಮೊದಲು ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೈಡಿರೋ ಬೆಲ್ ಬಟನ್ ತಪ್ಪದೆ ಒತ್ತಿ. ಹಾಗಾದರೆ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಂದ್ರೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್. ಅಲ್ಲಿ ಟಚ್ ಮಾಡಿದರೆ ನಿಮಗೆ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ಬಂದು ನಿಮಗೆ ತಲುಪ್ತೈತಿ. ಆವಾಗ ನೀವು ವಿಡಿಯೋ ನೋಡಿಬಿಟ್ಟು ಟ್ರ್ಯಾಕ್ಟರ್ ಕೊಂಡ್ಕೊಳ್ಬೋದು. ಹಾಗಾದರೆ ಡೈರೆಕ್ಟಾಗಿ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಕೊಡೋಣ. ನೀವು ಕೇಳ್ತಾ ಇರ್ತೀರಿ ಅವಾಗ HMT ಟ್ರ್ಯಾಕ್ಟರ್ ಸರ್, HMT ಟ್ರ್ಯಾಕ್ಟರ್ ಮಿಸ್ ಮಾಡ್ಕೋಬೇಡಿ. HMT ಟ್ರ್ಯಾಕ್ಟರ್ ಕಡಿಮೆ ಬೆಲೆಯಲ್ಲಿ, ಅದು ಬೈಕ್ ಬೆಲೆಯಲ್ಲಿ ಇದೆ ನೋಡಿ. ಒಂದು ಸಲ ಡೈರೆಕ್ಟಾಗಿ ಅಡ್ರೆಸ್ಗೆ ಹೋಗ್ಬಿಡೋಣ. ಇದು ನವಲಗುಂದ ತಾಲೂಕು, ಧಾರವಾಡ ಡಿಸ್ಟಿಕ್ಕು, ಮರಬ ಎಂಬ ಗ್ರಾಮದಲ್ಲಿದೆ ಫ್ರೆಂಡ್ಸ್. ಗಾಡಿ ಬಂದುಬಿಟ್ಟು ಪ್ರೈಸ್ ನೋಡೋದಾದರೆ 1,40,000 ಅಂತ ಹೇಳ್ತಾ ಇದ್ದಾರೆ. ಇದು ಫಿಕ್ಸ್ ಪ್ರೈಸ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಅವರು. ಇನ್ನು ಮೆಕ್ಯಾನಿಕಲ್ ಆಗಿ ನೋಡುವುದಾದರೆ ಟ್ರ್ಯಾಕ್ಟರು ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಮಾಡಲ್ ಬಂದುಬಿಟ್ಟು 1998 ಮಾಡಲ್ ಅಂತ ಹೇಳ್ತಾ ಇದ್ದಾರೆ. HMT ಟ್ರ್ಯಾಕ್ಟರು ಒಳ್ಳೆಯ ಪ್ರೈಸಲ್ಲಿ ಕೂಡ ಇದೆ. ಆಲ್ ಡಾಕ್ಯುಮೆಂಟ್ಸು ಕೂಡ ಕ್ಲಿಯರ್ ಆಗಿದಾವೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು. ಹೆಚ್ಚಿನ ಮಾಹಿತಿಗಾಗಿ, ಹೆಚ್ಚಿನ ಫೋಟೋಸ್ಗಾಗಿ ನೀವು ಒಂದು ಸಲ ಕಾಲ್ ಮಾಡಿಬಿಟ್ಟು, ಇಂಟ್ರೆಸ್ಟ್ ಇದ್ದವರು ಕಾಲ್ ಮಾಡಿಬಿಟ್ಟು ಕೇಳ್ಬೋದು. ಯಾರೂ ಕೂಡ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯ ಟ್ರ್ಯಾಕ್ಟರ್ ಸ್ಥಳಕ್ಕೆ ಹೋಗ್ಬಿಟ್ಟು ಟ್ರ್ಯಾಕ್ಟರ್ ಕೊಂಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಆನ್ಲೈನ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಓನರ್ ನೋಡೋದಾದರೆ ಸೆಕೆಂಡ್ ಓನರ್ ಅಂತ ಹೇಳ್ತಾ ಇದ್ದಾರೆ. ಕಾಲ್ ಮಾಡಿ ಇವತ್ತೇ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮ್ಮ ಹತ್ತಿರ ಸೆಕೆಂಡ್ ಹ್ಯಾಂಡ್ ವಾಹನಗಳು, ವೆಹಿಕಲ್ಗಳು, ಟ್ರ್ಯಾಕ್ಟರ್ಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ. ನಮ್ಮ ಚಾನಲ್ ಹಾಕಿರಿ, ಜಲ್ದಿ ಮಾರಾಟ ಆಗುತ್ತೆ ಅಂತೇಳಿ ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ ನೋಡ್ತಾ ಇರಿ, ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ, ಬಾಯ್ ಬಾಯ್.